ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದ ಶ್ರೀ ವಾಸುದೇವ. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದ ಶ್ರೀ ವಾಸುದೇವ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ಸಿಂಧು. ದೀನಬಂಧು ನಿಗಮಾಗಮ ಸಿಂಧು ಅಗಣಿತ ಗುಣಗಳ ಹರಿಕುಲ ಮಥನ. ಪರಮಾತ್ಮ ಅಗಣಿತ ಗುಣಗಣ ಹರಿಕುಲ ಮಥನ ಜಗದ ವ್ಯಾಪಕ. ಕೃಷ್ಣ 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 ಪರಮಾತ್ಮ ಜಗದ ವ್ಯಾಪಕ ಜಗದ ದಿವಾಪಕ. ಪರಮಾತ್ಮ ಜಗದ ವ್ಯಾಪಕ ಜಗದಿ ವ್ಯಾಪಕ ಜಗದ ವ್ಯಾಪಕ ಜಗದ ದಿವಾಪಕ. ನಂಬಿದ ಬಾಕುದರ ಅಭಯ ಪ್ರದಾತ. ಪರಮಾತ್ಮ ನಂಬಿದ ಬಾಕುದರ ಅಭಯ ಪ್ರದಾತ. ಸಿಂಧು ಶಯನ ಅರವಿಂದ ನಯನ ಪೊರೆ. ಪರಮಾತ್ಮ ಸಿಂಧು ಶಯನ ಅರವಿಂದ ನಯನ ಪೊರೆ. ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದ ಶ್ರೀ ವಾಸುದೇವ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯೋ. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಹೌದು, ದುರ್ಯೋಧನನೇ. ಏಕೆ ಅರ್ಜುನ, ನನ್ನನ್ನು ನೋಡಿ ನಿನಗ ಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲು ಇಲ್ಲಿಗೆ ನಾನು ಬಂದೆನು. ದುರ್ಯೋಧನ, ಕುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುಸ್ವರೂಪವಾದ ಫಲಗಳು ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧ್ಯವಾಗುವುದೇನೋ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದರೆ ತಾನೇ ಹಲವಾರು ಮಂದಿ ರಾಜರ ಸಹಾಯ ಸಹಕಾರ ನಮ್ಮಂಥವರಿಗೆ ದೊರಕುವುದು. ದುರ್ಯೋಧನ, ನಾನು ಈ ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದದಡಿಯಲ್ಲಿ ಕುಳಿತು ನಾಲ್ಕಾರು ವಿಚಾರಗಳನ್ನು ಕೇಳಿ ಹೋಗಬೇಕೆಂದ ಇಚ್ಛೆಯಿಂದ ಬಂದಿರುವೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿದ್ದು ಬಿದ್ದಿದ್ದರೂ ಸಂತೋಷವೇ. ಕುರು ಪಾಂಡವರ ದಮಿನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವರು ಹರಿಯುವುದೆಂಬುದು ನೀನು ಮರೆತಿಲ್ಲ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸು, ಅಮೃತವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲಿ ಸೇರಿದೆ ಜನಾರ್ದನ. ಶಬರಿಗೆ ಅಭಯಂ ನಿತ್ಯದ ಪ್ರಭುವೆ ಕೇಳು. ಭಕ್ತ ವಿಭೀಷಣ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದಿನ ದಯಾಳು. ಶೀಘ್ರದಿಂ ಜಾಗೃತನಾಗು, ಶೀಘ್ರದಿಂ ಜಾಗೃತನಾಗು.
ಎನ್ನ ಮೊರೆ ಕೇಳು ಪರಮ ಕೃಪಾಳು ಪ್ರಭಾತ್ಮ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಪವ ಪಂಜನ, ನೀಗಿಸಲೋಕದ ಪವ ಪಂಜನ ಪ್ರಭಾತ್ಮ. ಅಗೆನಗೆಳಗಿಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ ಪರಮಾತ್ಮ. ಅಗೆನಗೆಳಗಿಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಪವ ಪಂಜನ, ನೀಗಿಸಲೋಕದ ಪವ ಪಂಜನ ಪ್ರಭಾತ್ಮ. ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗು ತಲಿನಿ ಜಗವ ಬೆಳಗಿದೆ ಪ್ರಭಾತ್ಮ. ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗು ತಲಿನಿ ಜಗವ ಬೆಳಗಿದೆ. ಭೃಗು ಮುನಿ ದಾರ್ಪದ ಅಕ್ಷಯ ಅಳಿಸಿ ಲೋಕವ ನೀಡಿದ ತಂದೆ ಪರಮಾತ್ಮ. ಭೃಗು ಮುನಿ ದಾರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಪವ ಪಂಜನ, ನೀಗಿಸಲೋಕದ ಪವ ಪಂಜನ ಪ್ರಭಾತ್ಮ. ದೇವ ಪಾಂಡವರ ಆರಾಧ್ಯವರಣ್ಯ, ಯುಗಾದೊಳು ನೀನ ಶರಣ್ಯ ಪರಮಾತ್ಮ. ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿ ಅಪಮಾನ ಸಹಿಸದೆ ಮೊರೆ ಇಡಲು ಪರಮಾತ್ಮ. ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನ ಸಹಿಸದೆ ಮೊರೆ ಎಳೆದು ತೊರೆತದ್ದು ತಂದು ಕಾಯ್ದು ನೀನೆಂದು ಎಂದು ಮೌನವೇ ಜನಾರ್ದನ ಪರಮಾತ್ಮ. ತೊರೆತದ್ದು ತಂದು ಕಾಯ್ದು ನೀನೆಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೋಗಿಸಲೋಕದ ಪವ ಪಂಜನ, ನೀಗಿಸಲೋಕದ ಪವ ಪಂಜನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಪಾರ್ಥ, ಯಾವಾಗ ಬಂದಿ? ಎಲ್ಲರೂ ಕುಶಲವೇ? ಚೇಚೆ, ಚರಣದಡಿಯಲ್ಲಿ ಕುಳಿತುಕೊಂಡು ಪಾರ್ಶ್ವದಲ್ಲಿ ಪೀಠವಿರುತ್ತದೆ. ಪರಮಾತ್ಮ, ತಮ್ಮ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ವಾಸುದೇವ, ಕುರು ಚಕ್ರೇಶ್ವರ, ಸಮಾಚಾರವೇನು? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನೀಕ್ಷುವಂತಾಯಿತೆ. ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು,
ನಿದ್ರಿಸುವಂತೆ ನಟಿಸುವವರನ್ನು ಎಚ್ಚರಿಸಲು ಸಾಧ್ಯವಿದೆಯಾ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದೇ ಇದ್ದ ನೀನು ಈಗ ನಿನ್ನ ಪ್ರಾಣಸಕ ಪಾರ್ಥನ ಬಂಧನದ ಎಚ್ಚರವಾಗಿ ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದು ಹಾಗಿರಲಿ, ನೀವು ಈರುವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ? ಕೃಷ್ಣ ಕಾಲಗಿಚ್ಚಿನಂತೆ ನಮಗೂ ಪಾಂಡವರಿಗೂ ಭೀಕರ ಸಂಗ್ರಾಮವು ಸನ್ನಿಹಿತವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನೇ ವಹಿಸಬೇಕೆಂದು ಕೇಳಲು ನಿನ್ನಲ್ಲಿಗೆ ಬಂದಿರುವೆನು. ಏನಿಯ ಯುದ್ಧವೇ ಯುದ್ಧ, ಬೇಡ ಭಾವ ಬೇಡ. ಬಲ್ಲೆಯ ಇಹಲೋಕ ರಾಜರಾಳಿದಮ್ಮಮ್ಮ ಭಾವ, ಬಲ್ಲೆಯ ಇಹಲೋಕ ರಾಜರಾಳಿದಮ್ಮಮ್ಮ ಗತಿಸಿ ಭ್ರಮಿಸಿ ಭೂಮಿಗೆ ಬಂದರೆ ಸ್ಥಿರವಿಲ್ಲವ ಮಾನವ ಆಸೆಯೇ ನಿರಾಸೆ. ಭರತ ಕಂಡ ಪ್ರಳಯದಿ ಭಯ ಸಂತಾಪ ದುರಿತ ತೇಜವೀ ಅಟ ಕಮಲದ ರಸ ಅನುಚಿತ ಭರತ ಕಂಡ ಪ್ರಳಯದಿ ಭಯ ಭರತ ಭೂಮಿ ಆಳ ಬಯಸಿ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ ತನಾಗಿ ಕವಿ ಮರಣ ಹೋಮ ಮಾಡಬೇಡ ಪ್ರಾಂತನಾಗಿ ಕಬೇಡ ಭರತ ಕಂಡ ಹೃದಯದಿ ರಾಮಯ ಸಂತಾಪ ದುರಿತ ತೇಜವೀ ಅಟ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿ ರಾಮಯ ರಾಮಯ ವಾಹ, ಕೇವಲ ನೆಲದಾಸಿಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಕೃಷ್ಣ. ಬಾವಾ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗುಂಟು. ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನನ್ನ ಬೇಡಿಕೆಯನ್ನು ಪೂರೈಸು. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣ ಆಡುತ್ತಿರೋ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷೆ ಬಂದೆ ಎಂದು ತೋರುವುದು.
ಈ ಉಭಯ ಸಂಕಟದಲ್ಲಿ ನಾನು ಏನನ್ನು ಮಾಡಲಿ ಪಾರ್ಥ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನನಗೆ ಮೊದಲು ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಮುಕುಂದ. ನಮ್ಮೀರುವರಿಗೆ ನೀನು ಸಮಾನ ಬಂಧು. ಮೊದಲು ಯಾರು ನಿನ್ನಲ್ಲಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ಹಾಗಿದ್ದಲ್ಲಿ ಮೊದಲು ಇಲ್ಲಿಗೆ ಬಂದವನು ನಾನು. ನೀನು ನನ್ನ ಪಕ್ಷವನ್ನು ವಹಿಸಿದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಕೃಷ್ಣ, ಪಾಲಿಸಿದಂತಾಗುವುದು. ಬಾವ, ನೀನು ಮೊದಲು ಮುಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಈ ಪಾರ್ಥವನಾದರೂ ನಿನಗಿಂತ ಚಿಕ್ಕವನು. ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರವೂ ಆತನಿಗಿರುವುದು. ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಅಪ್ರತಿಮ ವೀರ ಭಟನಿಂದ ಕೂಡಿದ ಬಲರಾಮ ಸಹಿತ ಅಕ್ಷಣಿ ಸೇರಿದರ ಒಂದು ಕಡೆ, ಯುದ್ಧ ನಿರಸ್ತರು ನಿರಾಯುಧನಾದ ನಾನೊಂದು ಕಡೆ. ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ ತಮ್ಮನ್ನೇ ಅಪೇಕ್ಷಿಸುವುದೇನು ದೇವ. ನಿರಸ್ತ್ರನು ನಿರಾಯುಧನು ನಿಷ್ಪ್ರಯೋಜಕನೂ ಆದ ಈ ಕೃಷ್ಣನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಆ ಕೃಷ್ಣ ಬಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿತು. ಗುರುದೇವ ಬಲರಾಮನ ಸಹಿತ ಸಕಲ ಯಾದವ ಸೈನ್ಯವೇ ನನ್ನ ಪಕ್ಷ ವಹಿಸಲಿ. ಬಾವ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಆಯ್ಕೆ ಮಾಡಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡಬೇಕು. ನಾನಿನ್ನು ಬರುತ್ತೇನೆ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ ಭಲೆ. ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹಂತೆ, ನೃತ್ಯತಾಂಗವ ಪ್ರಳಯ ನೃತ್ಯ ಸಿಂಹನಾಥ. ಈ ಧರಣಿ ಸಾಹಸ ಚತುರ ಗೌರವೇಶ್ವರ ರಾಜಧರ್ಮ ಕಳಂಕ ಸಹಿತಲಾರ. ರಣಬೋಳ್ ಆಯುಧವನ್ನು ಧರಿಸದಿರೇ, ರಣಬೋಳ್ ಆಯುಧವನ್ನು ಧರಿಸದಿರೇ. ಪಾಂಡವರನ ದಲಿತು ಪಾಲಿಕೆಯೋ ನೋಡುವೆನು ನಿನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ ಬಾವ, ನೀನು ವಂಚಕಿ, ಕಪಟಿ, ಬಹುಪಕ್ಷಪಾತಿ ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಾಗ ನೀನು ನಮ್ಮೊಡನೆ ಬೆರೆಯಲು ಸಾಧ್ಯವೇ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಅದು ಮತ್ತೆ ಸಂಧಿಸುವೆ ರಣರಂಗದಲ್ಲಿ. ಆಗ ನೋಡುವೆನು ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು. ಅದು ಮುಂದೆ ತಾನೇ ತಿಳಿಯುವುದು. ನಡೇ ಬಾವ. ಅರ್ಜುನ ಮತ್ತೆ ನನ್ನ ನಿನ್ನ ಮುಖಾವಲೋಕನ ಕುರುಕ್ಷೇತ್ರದ ರಣರಂಗದಲ್ಲಿ
ಆಗ ಆಗ ನೋಡಿಕೊಳ್ಳುವೆನು ನಿನ್ನನ್ನು. ಎಡೆ ಸುಯೋಧನ, ಎಡೆ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಆರ್ಯವರ್ಗ ಯೋಗಶ್ರೇಷ್ಠನು ನನ್ನ ಪ್ರಾಣ ಸಮನಾದ ಬಂಧುವಾದ ಭಗವಾನ್ ವಾಸುದೇವನು ನನಗೆ ಸಾರಥಿಯಾಗಲು ಸಮ್ಮತಿಸಿರುವನು. ನಿನ್ನ ನನ್ನ ಧಾರಕೆ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ತೆರೆಗೆ, ಅರಳಿದ ಕಾಂತಿಯ ಕರುಣದಿ ತೆರೆಗೆ, ಸಾಧಕವಾಗಿತು ಎಲ್ಲ ಮನೋರಥ, ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಎಂತಿಪ ಪಾಲಿಪ ದೇವಕಿಗೆ ನಿಸಿದ, ಎಂತಿಮೆ ಪಾಲಿಪ ದೇವಕಿಗೆ ನಿಸಿದ, ಧನ್ಯತೆಯಾದೆವು ಪುಣ್ಯೋದಯದಿ ಕೃಷ್ಣ. ಧನ್ಯತೆಯಾದೆವು ಪುಣ್ಯೋದಯದಿ, ಧನ್ಯತೆಯಾದೆವು ಪುಣ್ಯೋದಯದಿ, ನಾದ ರಮಣ ಕೈವಶ ನಾದ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಎಂತಹ ಕಾರ್ಯವನ್ನು ಮಾಡಿದೆ ಪರಮಾತ್ಮ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವೂ ಕೊಟ್ಟೇ ಇಲ್ಲ. ಹರಿತವಾದ ಗಡ್ಡಿಯನ್ನು ಬಿಸಿಟ್ಟು ಒರೆನಾಸರಿಸುವ ಮಂದಮತಿಗಳಂತೆ ಮುಂದೆ ನರದುರನ್ನಾಗಿ ಮೆರೆಯುವ ಬಲರಾಮ ಸಹಿತ ಅಕ್ಷಯ ಸೈನ್ಯ ದಳವನ್ನು ಕೇಳಿಕೊಳ್ಳದೆ ಇದ್ದ ನಿರಸ್ತ್ರನೂ ಆದ ನನ್ನ ಇನ್ನೇಕೆ ಕೇಳಿಕೊಂಡೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದನು ದೇವ. ಮುಂದೆ ನಡೆಯುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನೀನು ನನಗೆ ಸಾರಥಿಯಾಗು. ಪದಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸಿ ನನಗೊಂದು ಗತಿಯನ್ನು ತೋರಿಸು. ಈ ನಿನ್ನ ವರದ ಅಸ್ತ್ರಗಳು ನನ್ನ ರಥಾಶ್ವದ ರಜ್ಜುಗಳು ಎಡೆಯಲು, ಹಾಗೂ ನಾನು ನೋಡುವೆನು, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆ ಆಗುವುದನ್ನು ನೀನೇ ನೋಡುವೆ ದೇವ. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಅದ್ದಾಡುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲಿ ಹೇಳಿದೆ. ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಬಂಧುವೆ ಜಯವ ಭಯವಿಲ್ಲದೆ ಜಗತಿ. ಪರಮಾತ್ಮ, ಬಂಧುವೆ ಜಯವ ಭಯವಿಲ್ಲದೆ ಜಗತಿ, ಮುರಹರಿ ನೀನಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನೀನಯ
ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನ ದಯದಿ ಕಾತುರ ವೇದಕ್ಕೆ ವಿಜಯ ವಿಜಯ ಕಾತುರ ವೇದಕ್ಕೆ ವಿಜಯ ಕರಗಳು ಕಾಣಿವ ಹಿಡಿದಿಯೋ ದುಡದಿ ಕರಗಳು ಕಾಣಿವ ಹಿಡಿದಿಯೋ ದುಡದಿ ಎದಗಿಡದಿರುವುದಕ್ಕೆ ಕಡುದಿರಲು ಎನಿಸಿ ಎದಗಿಡದಿರುವುದಕ್ಕೆ ಕಡುದಿರಲು ಎನಿಸಿ ಕಾತುರ ವೇದಕ್ಕೆ ವಿಜಯ ವಿಜಯ ಕಾತುರ ವೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ದೇವಾ ದೇವಾ ಮಾಧವ ವಿಜಯಕ್ಕೆ ಕಾರಣ ಕಾತನು ನೀನೆ ಪರಮಾತ್ಮ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ಪರಮಾತ್ಮ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ವೇದ ಜಯವ ಭಯವಿಲ್ಲದೆ ಜಗತಿ ಪರಮಾತ್ಮ ವೇದ ಜಯವ ಭಯವಿಲ್ಲದೆ ಜಗತಿ ಮುರಹರಿ ನೀನಯ ಒಲುಮೆಯ ಬಲದಿ ಮುರಹರಿ ನೀನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಪರಮಾತ್ಮ ಆತ ನಿನ್ನಯ ಇದ್ದವ ಸತತವು ನಾಮಯಸಿ ಪಾದ ನಿನ್ನಯ ಇದ್ದವ ಸತತವು ನಾಮಯಸಿ ಅನವರತವು ನಿನ್ನ ಬಿಡದಲ್ಲಿ ತೊರೆವೆ ಅನವರತವು ನಿನ್ನ ಬಿಡದಲ್ಲಿ ತೊರೆವೆ ಮನದಲ್ಲಿ ಮಾನವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸುತ್ತಾನವ ಭಯಲೇ
ಕಾರ್ಯವ ಭಯವೇ ಸಾಧಿಸು ಕಾರ್ಯವ ಭಯವೇ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ಕರದೊಳು ಗಾಳಿ ಹಿಡಿದಿಯೋ ದುಡದಿ ಕರದೊಳು ಗಾಳಿ ಹಿಡಿದಿಯೋ ದುಡದಿ ಎದಗಿನ ತಿರುಜೋಕೆ ಕರುದಿರನೆ ಎನ್ಸಿ ಎದಗಿನ ತಿರುಜೋಕೆ ಕರುದಿರನೆ ಕಾತುರವೇ ವಿಜಯ ಜಯ ಮಾಧವ ದೇವಾ ಧನಂಜಯ, ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಿಂದ ನಡೆಯುವುದು ನನ್ನ ಕರ್ತವ್ಯ, ನೀನಿಂದ ನಡೆ. ಹಾಗೆ ಆಗಲಿ ಪರಮಾತ್ಮ. ದೇವಕಿ ವರನಂದನ ಭವನ ಜಯನ ನಮಿತೆ ಮಾಧವ. ದೇವಕಿ ವರನಂದನ ಪವನ ಜಯನ ನಮಿತೆ ಮಾಧವ. ದೇವಕಿ ವರನಂದನ ಪರಮಾತ್ಮ. ನಂದ ಗೋಕುಲ ಮಂದಾರ ಮಧುರ ಮುರುಳಿಯ ಗಾನಕ್ಕೆ ಮರುಳಾದ ಜನರ ನಂದ ಗೋಕುಲ ಮಂದಾರ ಮಧುರ ಮುರುಳಿಯ ಗಾನಕ್ಕೆ ಮರುಳಾದ ಜನರ ಬಂದು ಎನಿಸಿದ ಪರಮಾತ್ಮನು ನೀನೇ ದೇವಾ. ಪರಮಾತ್ಮ ಬಂದು ಎನಿಸಿದ ಪರಮಾತ್ಮನು ನೀನೇ. ಐವರ ಅಭಿಮಾನ ನಿನದಾಯಿತು, ನಿಮ್ಮ ನಾಳಿನ ಆಯಿತು. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಪರಮಾತ್ಮ, ಇನ್ನು ನಿಮಗಿಂತೂ ಪರದೈವ ಬೇರಿಲ್ಲವೋ. ಪರಮಾತ್ಮ, ಇನ್ನು ನಿಮಗಿಂತೂ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಪಾವನ ಜಯನ. ನಮಿಪೆ ಮಾಧವ ದೇವಕಿ ವರನಂದನ, ದೇವಕಿ ವರನಂದನ, ದೇವಕಿ ವರನಂದನ.
ಭಸ್ಮಕರಾಗತನೇ ಎನ್ ಮನೋಮಣಿ. ದೇವಾ, ಬಾರಲೆ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಗೀತೆಯು ಕೇಳಿಸಿತು. ಬಾರಲೆ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಗೀತೆಯು ಕೇಳಿಸಿತು. ಹೃದಯವು ನಿನ್ನಡೆ ಧಾವಿಸಿತು. ವಿರಹದ ಗೀತೆಯ ನುಡಿಸಿತು ಕೊಳಲು ವಿರಹದ ಗೀತೆಯ ನುಡಿಸಿತು ಕೊಳಲು ವಿರಹದ ಗೀತೆಯ ಪಲ್ಲವಿಯನ್ನೇ ಆಡುವೆನು ಆಡುವೆನು. ಪಲ್ಲವಿಯನ್ನೇ ಆಡುವೆನು ಆಡುವೆನು. ಬಾರದೆ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಗೀತೆಯು ಕೇಳಿಸಿತು. ಹೃದಯವು ನಿನ್ನಡೆ ಧಾವಿಸಿತು. ವಿಕಸಿತ ಸುಮಗಳು ಸುಮಕೋಮಲಿನ ವಿಕಸಿತ ಸುಮಗಳು ಸುಮಕೋಮಲಿನ ಆನಂದದ ನೆನಪು ಮೂಡಿರಲು. ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದಿಂದು. ಭಾರತ ಸಮರ ಒದಗಿ ಬಂದಿಹುದಿಂದು ಅರುಕಲು ನಾನಿಂದು ಧಾವಿಸಿ ಬಂದೆ. ಅರುಕಲು ನಾನಿಂದು ಧಾವಿಸಿ ಬಂದೆ. ಬಾರದೆ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಗೀತೆಯು ಕೇಳಿಸಿತು. ಹೃದಯವು ನಿನ್ನಡೆ ಧಾವಿಸಿತು. ಸ್ವಾಮಿ, ಉಪಾಯವಿಲ್ಲ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿಲ್ಲವೇ ಪ್ರಿಯ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು? ಉಪಾಯವಿಲ್ಲ ಪ್ರೇತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಅದೆಂಥ ಯುದ್ಧ! ಈ ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿವರೆಗೂ ಎಲ್ಲಿ ನಡೆದ ಅತಿಥ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷಯಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷಯಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯರು? ಯುದ್ಧ ಯುದ್ಧ ಅನಂತ ಪ್ರಳಯರು. ದೇವಾ, ಧರ್ಮರಾಜ್ಯ ಸ್ಥಾಪನೆಗೆ
ಸಮಾಧಾನ ಭೇದವೆಲ್ಲ ಕೋಮಲಾಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಗಿ ವಿಫಲವಾಯ್ತೆ. ಧರಣಿ ಪಾಪ ಆರಿನಿ ಕಾಂತೆ ಪಾಪ ಆರಿನಿ ರಾಜ್ಯ ಸ್ಥಾಪನೆಗೆ ಧರ್ಮ ಯುದ್ಧ ಬಂದೊದಗಿ. ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮ ಯುದ್ಧ ಬಂದೊದಗಿ. ಕರ್ಮ ಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ. ಬಯಲಿಗೆ ಕಾಂತೆ ಕಾಂತೆ ಪ್ರೇಮ ಪೂಜಿದೆ ಕಾಂತೆ ಪ್ರೇಮ ಪೂಜಿದೆ ಪ್ರೇಮ ಪೂಜಿದೆ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪ ಬಿಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಈ ಯುದ್ಧವೆಂದು ಅವಶ್ಯಕ. ಅದರ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ಸೃಷ್ಟಿಸುವೆನು. ನನ್ನ ಸಮರ ಗೀತೆಯು ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಕೃಷಿಯ ರಕ್ತದ ಧೂಳಿನ ಒಂದೊಂದು ಕಣದಿಂದ ರಕ್ತದಿಂದ ತೋಯಿಸಿ ಸುಸಜ್ಜಿತನಾಗಿ ಮಾಡಿ ಪುಣ್ಯದ ಬೀಜವನ್ನು ನೆಡುವೆ. ಆ ಬೀಜವು ಅಂಕುರಿಸಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಹಕ್ಯ ಫಲಗಳನ್ನು ಈ ಜಗತ್ತಿಗೆ ಕೊಡುವುದು. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವನಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ ನೀವು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ಬ್ರಹ್ಮೇಶಾನಂದವೇ ಜನರನ್ನು ಒದಿಸಿದ ಜನರನ್ನು ಹೇಗೆ ಪ್ರಿಯ ಸತಿ ಕಾಂತೆ ಹೇಗೆ ಪ್ರಿಯ ಸತಿ ಕಾಂತೆ ಕಲುಷಿತ ಸುಡುವೆ ಮರುಗುವೆ ಹೇಗೆ ಕಲುಷವ ಸುಡುವೆ ಮರುಗುವೆ ಹೇಗೆ ಸಮರವ ರಕ್ತವ ನಳಿಸೆ
ವ್ಯವಹರಿಸೆ ಕಲಿಸಿದ ಸುಡುವೆ ಪಡುವೆ ಹೇಗೆ ಪಾಂಡವ ವಿಜಯ ಕುರುಪತಿ ಪತನ ಪಾಂಡವ ವಿಜಯ ಕುರುಪತಿ ಪತನ ಅಂಬಿಗೆ ಜನದ ವಿಜಯಾನಂದ ಅಂಬಿಗೆ ಜನದ ವಿಜಯಾನಂದ ಪ್ರಮೇಯಾನಂದವೇ ಪ್ರಮೇಯಾನಂದವೇ ಯಲೋಕ ಕಾಳಶಪ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷ ಸರ್ಪವಾದ ಅವಯವವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವೂ ಇಲ್ಲ. ಆರ್ಯವರ್ತಕ್ಕೆ ಈಗ ಅಂತ ವಸ್ತು ಉಂಟಾಗಿದೆ. ಅಭಿಮಾನ ಸುರಿಯಿಂದ ಪ್ರವೃತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತ ಕ್ರಾಂತಿಯಿಂದ ಸಂಪೂರ್ಣವಾಗಿ ನಾಶ ಮಾಡಲು ಹೊರತು ಈ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿಲ್ಲ. ಪ್ರಿಯತಮ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಗೌರ ಹತ್ಯೆ ಕಾಂಡವಿಲ್ಲಲಿ. ನಿನ್ನ ಇಚ್ಛೆಯಂತೆ ಮತ್ತೊಂದು ಸಾರಿ ಸಾಧಿಸನಾಲಿಕೆ ಪ್ರಯತ್ನಿಸುವುದು. ಆದರೆ ನನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದು. ಪ್ರಯತ್ನಿಸಿ ಸ್ವಾಮಿ, ಸಫಲಗೊಳ್ಳುವುದು.